ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. ನಾವಿದ್ದೀವಿ ಇವತ್ತು ಎಕ್ಸ್ಕಾನ್ 2022 ನಲ್ಲಿ. ಹಲವಾರು ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ ಮತ್ತು ಅರ್ತ್ ಮೂವಿಂಗ್ ಎಕ್ವಿಪ್ಮೆಂಟ್ನ ಎಕ್ಸ್ಪೋ, ಇದು ಒನ್ ಆಫ್ ದ ಲಾರ್ಜೆಸ್ಟ್ ಎಕ್ಸ್ಪೋ ಇನ್ ಇಂಡಿಯಾ. ಸೊ ಇದರ ಒಂದು ಇವಾಗ ನಾವು ಈ ವಿಡಿಯೋದಲ್ಲಿ ಈ ಟಾಟಾ ಹಿಟಾಚಿ ಸ್ಟಾಲ್ ಏನಿದೆ ಅದ್ರ ಬಗ್ಗೆ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತೀನಿ. ಇವರ ಒಂದು ಎಕ್ವಿಪ್ಮೆಂಟ್ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಸ್ಟಾರ್ಟಿಂಗ್ ವಿತ್ ಈಗಷ್ಟೇ ಲಾಂಚ್ ಆಗಿರೋ ಒಂದು ZW225 ಅನ್ನೋ ಒಂದು ವೀಲ್ಡ್ ಲೋಡರ್. ಸೊ ಈ ಒಂದು ಲೋಡರ್ ಬಗ್ಗೆ ಇವಾಗ ನಿಮ್ ಮಾತಾಡೋಣ. ಸೊ ಈ ಒಂದು ವೀಲ್ ಲೋಡರ್ ಇವಾಗ ನಾನು ಲಾಂಚ್ ಮಾಡಿದ್ದಾರೆ. ನೆಕ್ಸ್ಟ್ ಇವರ ಒಂದು ಪಾಪ್ಯುಲರ್ ಮಾಡೆಲ್ ಅಂತಂದ್ರೆ TL340H ಅಂತ ನೀವು ಇಲ್ಲಿ ನೋಡ್ತಾ ಇದ್ರ ಅದು. ಸೊ ಇದೊಂದು ಹೈಡ್ರಾಲಿಕ್ ಆಪರೇಟೆಡ್ ಒಂದು ವೀಲ್ ಲೋಡರ್, ಸೇಮ್ ಅದೇ ಥರನೇ ಬಟ್ ಸ್ವಲ್ಪ ಒಂದು ಚಿಕ್ಕದು ಲೋಡರ್ ಇದೆ ಇದು. 340H ಒನ್ ಆಫ್ ದ ಪಾಪ್ಯುಲರ್ ಮಾಡೆಲ್ ಟಾಟಾ ಹಿಟಾಚಿ ಲೈನಪ್ ಅಲ್ಲಿ. ನೆಕ್ಸ್ಟ್ ನಿಮಗೆ ಇದರ ಒಂದು ಎಕ್ಸ್ಕವೇಟರ್ ಏನಿದೆ ಅದು ಲೈನಪ್ ಶುರು ಆಗುತ್ತೆ. ರಾಕ್ ಬ್ರೇಕರ್, ಎಕ್ಸ್ಕವೇಟರ್ ನೀವು ಏನು ಬೇಕಾದ್ರೂ ಇದಕ್ಕೆ ಫಿಟ್ ಮಾಡ್ಬೋದು. ಸೊ ಈ ಒಂದು ಏನು ನೋಡ್ತಾ ಇದ್ರೆ ನೀವು ಆರ್ಮ್ ಲೆಂತ್ ಇದಕ್ಕೆ ನೀವು ರಾಕ್ ಬ್ರೇಕರ್ನ ಫಿಟ್ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲಿರೋ ಬಕೆಟ್ನ ಕೂಡ ಫಿಟ್ ಮಾಡ್ಬೋದು. ಸೊ ಇದೊಂದು ಒನ್ ಆಫ್ ದ ಲಾರ್ಜೆಸ್ಟ್ ಯು ಎಕ್ಸ್ಕವೇಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮಗೆ ಒಂದು ಇದರ ಒಂದು ಸ್ಪೆಸಿಫಿಕೇಶನ್ಸ್ ಬೇಕು ಅಂತಂದರೆ ಇಲ್ಲಿದೆ. ಸೊ ಪಾಸ್ ಮಾಡಿದ್ದೀನಿ, ನೀವು ನೋಡ್ಕೋಬೋದು ಇದರ ಸ್ಪೆಸಿಫಿಕೇಶನ್ಸ್. ನೆಕ್ಸ್ಟ್ ಸೊ ಅದು ರಾಕ್ ಬ್ರೇಕರ್ ಸ್ಪೆಸಿಫಿಕೇಶನ್ಸ್ ಆಗಿತ್ತು. ಇವಾಗ ವೆಹಿಕಲ್ದು ಸ್ಪೆಸಿಫಿಕೇಶನ್ಸ್ ಬಗ್ಗೆ ನಿಮಗೆ ಇಲ್ಲಿ ಕೊಡ್ತಾ ಇದ್ದೀನಿ. ಇಲ್ಲಿ ವೆಹಿಕಲ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ನೀವು ಪೂರ್ತಿ ನೋಡ್ಬೋದು ಡೀಟೇಲ್ಸ್. ಆ್ಯಂಡ್ ನೆಕ್ಸ್ಟ್ ನಿಮಗೆ ಇನ್ನೊಂದು ಎಕ್ಸ್ಕವೇಟರ್ ಕೂಡ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಇದು ಟಾಟಾ ಹಿಟಾಚಿ ಕಡೆಯಿಂದ ಸ್ವಲ್ಪ ಚಿಕ್ಕದು ಇದು ಎಕ್ಸ್ಕವೇಟರ್. ಸೊ ಅದರ ನೆಕ್ಸ್ಟ್ ನಿಮಗೆ ಸೇಮ್ ಅದೇನೇ ಅಟ್ಯಾಚ್ಮೆಂಟ್ ಸಿಗುತ್ತೆ ನಿಮಗೆ. ಅಗೇನ್ ಪವರ್ ಡಿಫ್ರೆನ್ಸ್ ಎಲ್ಲ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಇದರ ಒಂದು ಸ್ಪೆಸಿಫಿಕೇಶನ್ ಶೀಟ್ನ ಒಂದು ಲಿಮ್ಸ್ ಕೊಡ್ತೀನಿ. ಸೊ ಇದು ಒಂದು ಸ್ಪೆಸಿಫಿಕೇಷನ್ ಸೀಟ್, ನಿಮಗೆ ಪೂರ್ತಿ ಸ್ಪೀಡ್ ಮತ್ತು ಎಲ್ಲನೂ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿಗೆ ಹೋಗೋಣ. ಅದು ಇದರ ಒಂದು ಬ್ಯಾಕ್ಹೋ ಲೋಡರ್ ಅಂತ ಏನಂತಾರೆ, ಇಲ್ಲಾಂದರೆ ಒಂದು ಬುಲ್ಡೋಸರ್ ಏನಂತಾರೆ ಅದರ ಬಗ್ಗೆ. ಸೊ ಇಲ್ಲಿ ನಿಮಗೆ ಅಗೇನ್ ಹಲವಾರು ರೀತಿ ಬುಲ್ಡೋಸರ್ಗಳು ನೋಡೋಕ್ಕೆ ಸಿಗುತ್ತೆ. ಬಟ್ ಏನೊಂದು ಎಕ್ಸ್ಕ್ಲೂಸಿವ್, ನಾನು ಆ್ಯಕ್ಚುಲಿ ಏನೊಂದು ಎಕ್ಸ್ಕ್ಲೂಸಿವ್ ಏನು ಟಾಟಾ ಹಿಟಾಚಿ ಪ್ರಾಡಕ್ಟ್ಸ್ಗೆ ಅಂತಂದರೆ, ನೀವು ನಾರ್ಮಲಿ ಇದೆಲ್ಲ ಎಕ್ವಿಪ್ಮೆಂಟ್ನ ಯೆಲ್ಲೋ ಕಲರಲ್ಲಿ ನೋಡಿರ್ತೀರ, ಬಟ್ ಈ ಬ್ರ್ಯಾಂಡ್ ಅವರು ಆರೆಂಜ್ ಕಲರಲ್ಲಿ ಆಫರ್ ಮಾಡ್ತಾ ಇದ್ದಾರೆ. ಸೊ ಇದು ಬ್ರ್ಯಾಂಡ್ನ ಕಲರ್ಸ್, ಈ ಎಕ್ವಿಪ್ಮೆಂಟ್ ಎಲ್ಲಾನು ಆರೆಂಜ್ ಕಲರ್ನ ಹೊಂದಿದೆ. ಸೊ ಇದೊಂದು ಬುಲ್ಡೋಸರ್. ಇದರ ಒಂದು ಸ್ಪೆಸಿಫಿಕೇಶನ್ಸ್ ಬಗ್ಗೆ ನಿಮ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ನಿಮಗೆ ಸ್ಪೆಸಿಫಿಕೇಷನ್ಸ್ನ ತೋರಿಸ್ತಾ ಇದ್ದೀನಿ. ನೀವು ಪಾಸ್ ಮಾಡಿ ವೀಡಿಯೋನ ನೋಡ್ಕೊಬೋದು. 2-wheel drive ಆ್ಯಂಡ್ 4-wheel drive ಎರಡರಲ್ಲೂ ಅವೈಲೇಬಲ್ ಇದೆ. ಸೊ ಇದು ಬ್ಯಾಕ್ ಹೋ ಬಕೆಟ್. ಆ್ಯಂಡ್ ಈ ಏನು ಸ್ಪೆಷಲ್ ಒಂದು ಬುಲ್ಡೋಸರ್ ಇದೆ ಅದರ ಬಗ್ಗೆ ಮಾತಾಡೋಣ. ಸೊ ಇದು ನಿಮಗೆ ಆ್ಯಕ್ಚುಲಿ ಝೂಮ್ ಔಟ್ ಮಾಡಿ ತೋರಿಸ್ತೀನಿ. ಸೊ ಇದೊಂದು CNG ಆಪರೇಟೆಡ್ ಬ್ಯಾಕ್ ಹೋ ಲೋಡರ್. ಸೊ ನಿಮಗೆ ಒಂದು CNG ಆಪರೇಟೆಡ್ ಬ್ಯಾಕ್ ಹೋ ಲೋಡರ್ ಸಿಗುತ್ತೆ. ಸೊ ಇದು 2-wheel drive ಮಾತ್ರ ಆಫರ್ ಮಾಡ್ತಾ ಇರೋದು. ಆ್ಯಂಡ್ ನಿಮಗೆ ಇಲ್ಲಿ ನೋಡ್ಬೋದು ಇದರ ಸ್ಪೆಸಿಫಿಕೇಷನ್ಸ್ ಪೂರ್ತಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ಪಾಸ್ ಮಾಡಿ ನೋಡ್ಕೊಳ್ಬೋದು. ಅಗೇನ್ ಫ್ರಂಟ್ ಬಕೆಟ್ ಮತ್ತು ರಿಯರ್ ಬಕೆಟ್ ಎಲ್ಲ ನಿಮಗೆ ಬರುತ್ತೆ ಇದರಲ್ಲಿ. ನೆಕ್ಸ್ಟ್ ಅಗೇನ್ ಇದರಲ್ಲಿ ಇನ್ನೊಂದಿಷ್ಟು ಎಕ್ಸ್ಕವೇಟರ್ಸ್ ಏನಿದೆ ಅದನ್ನು ಡಿಸ್ಪ್ಲೇ ಮಾಡಿದ್ದಾರೆ. ಸಾರ್ಟ್ ಆಫ್ ಮೀಡಿಯಮ್ ಸೈಜ್ ಎಕ್ಸ್ಕವೇಟರ್ಸ್ ಇದೆಲ್ಲ. ಸೊ ಅಗೇನ್ ನಿಮಗೆ ಒಂದು ಫ್ರಂಟ್ ಬಕೆಟ್ ಸಿಗುತ್ತೆ ಇಲ್ಲಿ. ಆ್ಯಂಡ್ ನಿಮಗೆ ಟ್ರ್ಯಾಕ್ಸ್ಗಲ್ಲಿ ಕೂಡ ಇದೆ ಇದು. ಸೊ ಟ್ರ್ಯಾಕ್ಸಲ್ಲಿ ಕೂಡ. ಸೊ ಇದೊಂದು ಕ್ವಿಕ್ ಕಪ್ಲರ್ ಅಂತ. ಸೊ ಇದು ಏನಾಗುತ್ತೆ ಹಂಗೆ ಅಕಸ್ಮಾತ್ ನೀವು ಆ ಒಂದು ಬಕೆಟ್ನ ಚೇಂಜ್ ಮಾಡಿ ರಾಕ್ ಕ್ರಷರ್ ಅದೆಲ್ಲ ಹಾಕ್ಕೊಬೇಕು ಅಂತಂದರೆ, ಸೊ ಕ್ವಿಕ್ ಕಪ್ಲರ್ ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಈ ಕ್ವಿಕ್ ಕಪ್ಲರ್ನ ರೇಂಜ್ ಕೂಡ ನೀವು ಇಲ್ಲಿ ಡೀಟೇಲ್ಸ್ ಕೂಡ ನೋಡ್ಬೋದು. ನೆಕ್ಸ್ಟ್ ಇದರ ಒಂದು ವೆಹಿಕಲ್ ಡೀಟೇಲ್ಸ್ ತೋರಿಸ್ತೀನಿ. ಸೊ ವೆಹಿಕಲ್ ಡೀಟೇಲ್ಸ್ನ ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಇದು ಸ್ಪೆಸಿಫಿಕೇಷನ್ಸ್. ಆ್ಯಂಡ್ ನಿಮಗೆ ನೋಡ್ಬೋದು ಟ್ರಾವೆಲ್ ಸ್ಪೀಡ್, ಅಗೇನ್ ಡಿಗಿಂಗ್ ಡೆಪ್ತ್ ಅದೆಲ್ಲನೂ ಪೂರ್ತಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಪಾಸ್ ಮಾಡಿ ನೀವು ನೋಡ್ಕೊಳ್ಬೋದು ಇಂಜಿನ್ ಯಾವ ಥರನೂ ಇದೆ ಅಂತ ಕೂಡ ಅಲ್ಲಿ ನಿಮಗೆ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಅಗೇನ್ ಇದು ಒಂದು ಮೀಡಿಯಮ್ ಸೈಜ್ ಎಕ್ಸ್ಕವೇಟರ್ ಟಾಟಾ ಹಿಟಾಚಿ ಇದು. ಸೊ ಇಲ್ಲಿ ಕೂಡ ನಿಮಗೆ ಪಾಸ್ ಮಾಡಿದ್ದೀನಿ ನೋಡ್ಕೊಳ್ಬೋದು. 2.5 to 5 kilometers ಬಿಕಾಸ್ ಅದೊಂದು ಸ್ವಲ್ಪ ದೊಡ್ಡದಿರೋದ್ರಿಂದ ಅದರ ಟ್ರಾವೆಲ್ ಸ್ಪೀಡ್ ಕಡಿಮೆ ಇದೆ, ಬಟ್ ಇದು ಒಂದು ಚಿಕ್ಕದಿರೋದ್ರಿಂದ ಇದಕ್ಕೆ ಸ್ಪೀಡ್ ಜಾಸ್ತಿ ಇದೆ. ಆ್ಯಂಡ್ ಅಗೇನ್ ನಿಮಗೆ ಪೂರ್ತಿ ಎಕ್ಸ್ಕವೇಟರ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಗೇನ್ ಇನ್ನೊಂದು ಎಕ್ಸ್ಕವೇಟರ್ ನಿಮಗೆ ಇಲ್ಲಿ ತಿರುಗಾ ಸಿಗುತ್ತೆ. ಸೊ ತುಂಬ ಲಾರ್ಜ್ ರೇಂಜ್ ಆಫ್ ಎಕ್ಸ್ಕವೇಟರ್ ಆಫರ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಇದಕ್ಕೆ ಹಲವಾರು ರೀತಿಯ ಅಟ್ಯಾಚ್ಮೆಂಟ್ಸ್ಗಳು, ಕಪ್ಲರ್ಗಳು ಕೂಡ ನಿಮಗೆ ಇದರಲ್ಲಿ ಸಿಗುತ್ತೆ. ಆ ಒಂದು ಕಪ್ಲರಿಂದ ಏನಾಗುತ್ತೆ ಅಂತಂದರೆ ಬೇರೆ ಬೇರೆ. ಸೊ ರಾಕ್ ಕ್ರಷರಿಂದ ನೀವು ಅಕಸ್ಮಾತ್ ಬಕೆಟ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತಂದರೆ ಅದಕ್ಕೂ ನಿಮಗೆ ಕಪ್ಲರ್ ಯಾವುದಿದೆ ಅಂತಂದ್ಬಿಟ್ಟು ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗಿ ಅದರ ಒಂದು ಚೇಂಜ್ ಟೈಮ್ ಏನಿದೆ ಅದು ಇದಾಗುತ್ತೆ, ಕಡಿಮೆ ಇರುತ್ತೆ. ಸ್ಪೆಸಿಫಿಕೇಷನ್ಸ್ ಈ ಡಿಗರ್ದು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಇನ್ನೊಂದು ಡಿಗರ್ಗೆ ಹೋಗೋಣ. ಸೊ ಸಾರಿ, ಎಕ್ಸ್ಕವೇಟರ್ ಇನ್ನೊಂದು. ಸೊ ಇಲ್ಲೇನು ನೋಡ್ತಾ ಇದ್ದೀರಾ ನೀವು, ಲಾರ್ಜ್ ರೇಂಜ್ ಆಫ್ ಎಕ್ಸ್ಕವೇಟರ್ಸ್. ಸೊ ಮೀಡಿಯಮ್ ಟು ಲಾರ್ಜ್ ಸೈಜ್ ಎಕ್ಸ್ಕವೇಟರ್ಸ್ ನಿಮಗೆ ಆಫರ್ ಮಾಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ನೀವು ಬಕೆಟ್ ಏನಿದೆ ಆ ಒಂದು ಎಂಡ್ ಹ್ಯಾಂಡಲ್ ಏನಿರುತ್ತೆ ಅದನ್ನು ನೀವು ಚೇಂಜ್ ಮಾಡ್ಕೊಳ್ಬೋದು. ಸೊ ಅದಕ್ಕೆ ಡಿಫ್ರೆಂಟ್ ಅಟ್ಯಾಚ್ಮೆಂಟ್ಸ್ ಕೂಡ ಅವರು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಇದೊಂದು ಲೆಟ್ಸ್ ಸೀ, ಪೀಲ್ ಗ್ರ್ಯಾಬ್ ಅಂತ ಏನು ಕರೀತಾ ಇದ್ದಾರೆ, ಆರೆಂಜ್ ಪೀಲ್ ಗ್ರ್ಯಾಬ್. ಸೊ ಪ್ರಾಬ್ಲಿ ಇದೊಂದು ರಾಕ್ನ ಹ್ಯಾಂಡಲ್ ಮಾಡೋದಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಸೊ ಟು ಮೂವ್ ಬಿಗ್ ರಾಕ್ಸ್. ಆ್ಯಂಡ್ ನಿಮಗೆ ಇಲ್ಲಿ ತಿರ್ಗಾ ರಾಕ್ ಕ್ರಷರ್ ಏನಿದೆ, ರಾಕ್ ಬ್ರೇಕರ್ ಅದು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ರಾಕ್ ಬ್ರೇಕರ್ ನೋಡ್ಬೋದು. ಅಗೇನ್ ಎಲ್ಲನೂ ನೀವು ಅಟ್ಯಾಚ್ಮೆಂಟ್ಸ್ಗಳು, ಈಗ ಡಿಗ್ಗರ್ ಏನಿದೆ, ಸಾರಿ ಎಕ್ಸ್ಕವೇಟರ್ ಏನಿದೆ, ಅದ್ರ ತಕ್ಕಂತೆ ಎಲ್ಲ ನಿಮಗೆ ಆಫರ್ ಮಾಡ್ತಾರೆ. ನಿಮ್ಮ ಬಿಸ್ನೆಸ್ಗೆ ಏನು ಬೇಕು, ಯಾವ ಥರ ಒಂದು ಡಿಸೈನ್ ಬೇಕು ಮತ್ತು ಯಾವ ಥರ ಒಂದು ಫೀಚರ್ ಬೇಕು ಆ ಎಕ್ಸ್ಕವೇಟರ್ಗೆ, ಅದನ್ನು ಇವರು ಆಫರ್ ಮಾಡ್ತಾರೆ. ನೆಕ್ಸ್ಟ್ ನಿಮಗೆ ಇಲ್ಲಿ ತಿರ್ಗಾ ರಾಕ್ ಬ್ರೇಕರ್, ಸೊ ಹಲವಾರು ಅಟ್ಯಾಚ್ಮೆಂಟ್ಸ್ಗಳು. ಸೊ ನಿಮಗೆ ಇಲ್ಲಿ ಇನ್ನೊಂದು ಕ್ಲ್ಯಾಂಪ್ಶೆಲ್ ಬಕೆಟ್, ಸೊ ಇದು ಏನಾಗುತ್ತೆ ಅಂತಂದರೆ ಒಂದು ಡಿಗ್ ಮಾಡಿ ಮೂವ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಸೊ ಆ ಒಂದು ಕ್ಲ್ಯಾಂಪ್ಶೆಲ್ ಬಕೆಟ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇದೆರಡು ಕ್ಲೋಸ್ ಆಗುತ್ತೆ, ಕ್ಲೋಸ್ ಆಗಿಬಿಟ್ಟು ನಿಮಗೆ ಒಂದು ಬಕೆಟ್ ಥರ ಡಿಸೈನ್ ಬರುತ್ತೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಒಂದಿಷ್ಟು ಮಿನಿ ಡಿಗರ್ಸ್ಗಳು ಆ್ಯಕ್ಚುಲಿ ಅವ್ರು ಇಟ್ಟಿದ್ದಾರೆ. ಆ ಮಿನಿ ಡಿಗರ್ಸ್ನ ನಿಮಗೆ ತೋರಿಸ್ತೀನಿ. ಸಾರಿ, ಮಿನಿ ಎಕ್ಸ್ಕವೇಟರ್ಸ್ ನೇಮ್ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ, ಬಟ್ ಸ್ಟಿಲ್ ನಿಮಗೆ ಒಂದು ಮಿನಿ ಎಕ್ಸ್ಕವೇಟರ್ಸ್ನ ಇಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಏನಿದೆ ನೋಡಿ, ನೀವು ಮಿನಿ ಎಕ್ಸ್ಕವೇಟರ್ಸು ಕಮಿಂಗ್ ಸೂನ್ ಅಂತ ಹಾಕಿದ್ದಾರೆ. ಇದೊಂದು ಸ್ಮಾಲ್ ಸೈಜ್ಡ್ ಎಕ್ಸ್ಕವೇಟರ್ಸ್, ಸೊ ಇದೊಂದು ನೋಡ್ಬೋದು. ಮತ್ತು ಇಲ್ಲಿ ಕೂಡ ಇನ್ನೊಂದು ಎಕ್ಸ್ಕವೇಟರ್ ಇದೆ, ಅಗೇನ್ ದಿಸ್ ಇಸ್ ಆಲ್ಸೋ ಲಿಲ್ ಸ್ಮಾಲ್ ಸೈಜ್ಡ್ ಫಾರ್ ಲೈಟರ್ ಅಪ್ಲಿಕೇಶನ್ಸ್ ಅಂತ ಇದೆ. ಸೊ ಇವಾಗ ನೀವು ನೋಡಿದ್ರಿ ನಮ್ಮ ಟಾಟಾ ಇಟಾಚಿ ಸ್ಟಾಲ್ ಏನಿದೆ, ಅದರ ಒಂದು ವಾಕ್ ಅರೌಂಡ್ ಮತ್ತು ಯಾವ ಥರ ಎಕ್ವಿಪ್ಮೆಂಟ್ಸ್ ಇದೆ ಅಂತ, ನಿಮಗೆ ಈ ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡಿ ಏನಿಸ್ತು ಅಂತ, ಮತ್ತು ಒಂದಿಷ್ಟು ಫ್ಯಾಕ್ಸ್ ತಿಳ್ಕೊಂಡ್ರಲ್ಲ ಈ ವಿಡಿಯೋನಲ್ಲಿ, ಅದನ್ನ ಬಗ್ಗೆ ಏನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕನ್ನಡ ಡ್ರೈವ್ಸ್ಪಾರ್ಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಆಲ್ಸೋ ಇನ್ನೂ ಒಂದಿಷ್ಟು ಎಕ್ಸ್ಕಾನ್ 2022 ವೀಡಿಯೋಸ್ಗಳು ನಾವು ಆಗಲೇ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅದನ್ನು ಕೂಡ ಹೋಗಿ ಚೆಕ್ಔಟ್ ಮಾಡಿ. ಬೇರೆ ಬೇರೆ ಬ್ರ್ಯಾಂಡ್ಸ್ಗಳನ್ನೆಲ್ಲ ನಾವು ವಾಕ್ ಅರೌಂಡ್ ವೀಡಿಯೋ ಕೊಟ್ಟು ಅದ್ರ ಬಗ್ಗೆ ಒಂದಿಷ್ಟು ಸ್ಮಾಲ್ ಡೀಟೇಲ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಡೆಫಿನೆಟ್ಲಿ ಈ ವಿಡಿಯೋಗಳನ್ನ ನೀವು ನೋಡಿ ಏನು ಅನಿಸ್ತು ಅಂತ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು ವೀಡಿಯೋ ಸಿಗೋಣ,